ಮಹಾದೇವಿ ಅಮ್ಮ ಶ್ರೀ ಚಕ್ರವಾಸಿನಿ ಮಹಾದೇವಿ ಅಮ್ಮ ಶ್ರೀ ಸಿಂಹವಾಹಿನಿ ಅಮ್ಮ ಮಹಾತಾಯಿ ಇವತ್ತು ನಿನ್ನನ್ನು ಮಹಾ ದಿಗ್ಬಂಧನದಲ್ಲಿ ಇರಿಸ್ತಿದ್ದೇನೆ ಅದು ನಿನ್ನ ಪರಮ ಭಕ್ತನಿಂದಲೇ ದಿಗ್ಬಂಧನ ಆಶೀರ್ವಾದ ಮಾಡಮ್ಮ ಈ ನಿನ್ನ ಭಕ್ತನಿಗೆ ನಿನ್ನ ತಾಯಿ ನೀನ್ ಕಟ್ಟಾಕು ಅಂದ್ರೆ ಕಟ್ಟಾಕ್ತೀಯ ಅಸಾಧ್ಯನಾ ಅನಿವಾರ್ಯ ಆದ್ರೆ ಶ್ರೀಚಕ್ರ ಪಡೆಯೋದಕ್ಕೆ ಅದೇ ಮಾರ್ಗ ಅಂತ ಆದ್ರೆ ಅದಕ್ಕೂ ಸಿದ್ಧ ನಾನು ನಮ್ ಕೆಲ್ಸ ಮುಗಿಯೋವರೆಗೂ ಇನ್ನೂ ಒಂದ್ ಗಂಟೆ ಕಾಲ ಯಾರು ಒಳಗ್ ಬರ ಹಾಗಿಲ್ಲ ಎಲ್ರಿಗೂ ಹೇಳಿದ್ದೀನಿ ಯಾರು ಒಳಗಡೆ ಬರೋಲ್ಲ ದಾರವನ್ನು ಗರ್ಭಗುಡಿ ಒಳಗೆ ತಗೊಂಡು ಹೋಗಿ ನಿಮ್ಮ ಅಮ್ಮನವರ ವಿಗ್ರಹ ತುಂಬಾ ಸುತ್ತಿ ತುದಿಗಳನ್ನ ಗಂಟು ಹಾಕು ಹಾಕಿದ ನಂತರ ಪುನಃ ಹಿಂದೆ ತಿರುಗಿ ನೋಡದೆ ಹೊರಗೆ ಬಂದ್ಬಿಡು ನಿಮ್ಮ ಹೆತ್ತ ತಾಯಿಗಿಂತ ದೊಡ್ಡವರಲ್ಬೇಡ್ರಿ ಆ ಅಮ್ಮನವರು ನೀವು ನಿಮ್ಮ ಮನಸ್ಸಾಕ್ಷಿನ ಒಂದು ಸರ್ತಿ ಕೇಳಿ ನೋಡ್ರಿ ಈ ದೇವಸ್ಥಾನದಲ್ಲಿರೋ ಅಮ್ಮನವರು ಬರೀ ಕಲ್ಲಿನ ವಿಗ್ರಹನ ಅಂತ ನೀವೇ ಪ್ರೀತಿಯಿಂದ ಕಂಡ ಆ ತಾಯಿನ ಈಗ ವಾಮ ಮಾರ್ಗದಿಂದ ಕಟ್ಟಾಕಿದ್ರೆ ಮತ್ತೆ ಅದೇ ತಾಯಿ ಮುಂದೆ ನಿಂತು ಅವಳ ಮುಖ ನೋಡಿಕೊಂಡು ಪೂಜೆ ಮಾಡೋ ಅರ್ಹತೆ ಇರುತ್ತೇನ್ರಿ ನಿಮಗೆ ನೀವು ಯಾವ ಸ್ವಾರ್ಥಕ್ಕೆ ಅವನನ್ನು ಕರೆಸ್ಕೊಂಡಿದ್ದರೋ ಅದೇ ನಿಮಗೆ ತಿರುಗುಬಾಣವಾಗುತ್ತೆ ಈಗ ಹೆಂಗೋ ಆ ಮಾರಿಗುಡಿ ಪೊಲೀಸಪ್ಪನಿಂದ ಕಾಪಾಡ್ದಂಗೆ ಇನ್ ಮುಂದೆ ಕೂಡ ನಿನ್ನ ಕಾಪಾಡ್ಬೇಕು ಅವನು ನನ್ನ ಮ್ಯಾಗೆ ಭಾರಿ ಕಣ್ಣಿಟ್ಟವನೆ ಈ ದಿವಸ ಹೆಂಗೋ ಅವನಿಗೆ ಕಂಡಂಗೆ ಓಡಾಡ್ಕೊಂಡಿದ್ದೆ ನನ್ ಕೆಂಪಿನ ಕಿತ್ಕೊಂಡ್ಬಿಟ್ಟ ಅವನು ಕಡೆವರೆಗೂ ಅವಳ ಮಕ ನೋಡವ ಅಂತ ಹೋಗಿ ಮಾರಿ ಕೈಗೆ ಸಿಕ್ಕಾಕೊಂಡ್ಬಿಟ್ಟೆ ಅವನು ನಿನ್ನ ಹೆಸರೇ ಮಾಡಿಕೊಂಡವನೆ ಮಾರಿಗುಡಿ ಅಂತ ಆದ್ರೆ ಒಂದು ಒಳ್ಳೆ ಬುದ್ಧಿ ಇಲ್ಲ ಮಾಡೋ ಕೆಲಸ ಎಲ್ಲ ಅಲ್ಕ ಅವ್ನು ನಿನ್ನ ಹೆಸರು ಇಟ್ಕೊಂಡಿರೋದ್ರಿಂದ ನಿನ್ಗೆ ಕೆಟ್ಟ ಹೆಸರು ನೋಡಿ ಹಿಂಗೆ ಮಾಡು ನನ್ಗೆ ಯಾರಾದ್ರೂ ಕೆಟ್ಟ ಮಾಡಕ್ ಬಂದ್ರೆ ಯಾರಾದ್ರೂ ಕೆಟ್ಕಂಡಿಂದ ನೋಡಿದ್ರೆ ಅವ್ರಿಗೆ ವಿಷದಾವ್ ಕಡಿಯಂಗೆ ಮಾಡು ನಾಳೆ ನನ್ನ ಸರ್ವಶಕ್ತಿ ಪೂಜೆ ನನ್ನ ಮಹಾಶಕ್ತಿಗಳನ್ನು ವಾಪಸ್ ಪಡೆಯೋದಕ್ಕೆ ಪೂಜೆ ಅಲ್ಲಿವರೆಗೂ ನಿನ್ನಿಂದ ಯಾವುದೇ ರೀತಿ ವಿಘ್ನಗಳಾಗದೇ ಇರಲಿ ಅಂತ ನಿನಗೆ ಬಂಧನ ತಾಯಿ ನಿನಗೆ ಬಂಧನ ಹಾಕಿದರೆ ನನ್ನ ಪೂಜೆ ಮುಗಿಯೋವರೆಗೂ ಯಾವುದೇ ರೀತಿ ತಡೆಯನ್ನು ಒಡ್ಡಲಾರೆ ನಾಳೆ ಬಲಿಕನ್ಯನ್ನು ತರ್ತಾನೆ ನನ್ನ ಪರಮ ಶಿಷ್ಯ ಮಣಿಕಂಠ ಈ ಪೂಜೆ ಮುಗಿಯೋವರೆಗೂ ನೀ ಗುಡಿಯಿಂದ ಹೊರಗೆ ಬರಬಾರ್ದು ಏನೋ ಮಾಡೋದೀಗ ನೀ ಎದ್ರಕೋಬೇಡಣ್ಣ ಒಂದ್ ನಿಮಿಷ ಬರ್ತೀನಿ ಏನ್ ಆಗಕ್ಕಿಲ್ಲ ಅಣ್ಣ ಜಾಜಿ ಬ್ಯಾಡ್ವೇ ಏನ್ ಮಾಡ್ತಿದ್ದೆ ವಿಷ ನಿನ್ಗೆ ಇರ್ತದೆ ನಾ ಸುಮ್ಕಿದ್ರೆ ಈ ವಣ್ಣನ್ ಪ್ರಾಣನೇ
ಕಣ್ಣಾಗೆ ಒಂದ್ ಸೊಪ್ಪ ಸಿಗ್ತದೆ, ಅದನ್ನ ಅರ್ಧ ಕುಡಿಸಿದ್ರೆ ಪೂರ್ತಿ ವಿಷ ಹೊಂಟೋಯ್ತದೆ. ನಾನು ಹೋಗಿ ತಗ ಬರ್ತೀನಿ. ಈ ವಣ್ಣಂಗೆ ನಿದ್ದೆ ಮಾಡ್ದಿರೋ ತರ ನೋಡ್ಕೊಳ್ಳಿ. ಮಣಕಟ್ಟಪ್ಪ ನಿದ್ದೆ ಮಾಡ್ಬೇಡ. ನಿದ್ದೆ ಮಾಡ್ಬೇಡ ಅಣ್ಣ, ಎಚ್ಚರವಾಗೇ ಇರು. ಕುಡಿ ಅಣ್ಣ ಕುಡಿ, ಎಲ್ಲ ಸರಿ ಹೋಯ್ತದೆ, ಕುಡಿ. ನಮ್ಮವ್ವ ಕಾಪಾಡ್ತಾಳೆ, ಹುಷಾರಾಯ್ತೀಯ. ಕುಡಿ ಕುಡಿ. ಅಣ್ಣ, ಆ ಉಳಿಕೆ ಸಪ್ನ ಹೋಸಿ ಅರ್ಧ ತಗಬಾ. ಅಯ್ಯಯ್ಯೋ, ಗಾಬರಿಲಿ ಎಲ್ಲ ಸೊಪ್ಪು ಅರ್ಧ ಕೊಟ್ಬಿಟ್ಟೆ, ಈಗೇನ್ ಮಾಡೋದು? ಇನ್ನೇನು ಉಳಿದಿಲ್ಲ. Thank you.
ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇ ಮಮಯೇ ಮುನಿಗಣ ಮಂಡಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿನಿ ವೇದನುತೆ ಬಂಧುರ್ನ ದಾತ ನ ಪುತ್ರೋ ನ ಪುತ್ರಿ ನ ಭೃತ್ಯೋ ನ ಭರ್ತಾ ನ ಜಾಯಾ ನ ವಿದ್ಯಾ ನ ವೃತ್ತಿರ್ಮಮೈವ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ ಭವಾಬ್ಧಾವಪಾರೇ ಮಹಾದುಃಖ ಬೀರು ಪ್ರಪಾತ ಪ್ರಕಾಮೀ ಪ್ರಲೋಭೀ ಪ್ರಮತ್ತಃ ಕುಸಂಸಾರ ಪಾಶ ಪ್ರಬದ್ಧ ಸದಾಹಂ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ ನ ಜಾನಾಮಿ ದಾನಂ ನ ಚ ಧ್ಯಾನಯೋಗಂ ನ ಜಾನಾಮಿ ತಂತ್ರಂ ನ ಚ ಸ್ತೋತ್ರಮಂತ್ರಂ ನ ಜಾನಾಮಿ ಪೂಜಾಂ ನ ಚ ನ್ಯಾಸಯೋಗಂ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ ನ ಜಾನಾಮಿ ಭಕ್ತಿಂ ವ್ರತಂ ವಾಪಿ ಮಾತಃ ಗತಿಸ್ತ್ವಂ ಗತಿಸ್ತ್ವಂ ತ್ವಮೇಕಾ ಭವಾನಿ ಅಷ್ಟೋತ್ತರ ಸಹಸ್ರನಾಮ ಪಾರಾಯಣ ಸ್ತೋತ್ರಗಳು ದೈವಿ ಸ್ತುತಿ ಚಾಮರ ಸೇವೆ ಉತ್ಸವ ಏನೆಲ್ಲ ಮಾಡಿದ್ದೀನಿ
ಆದರೆ ಈ ದಿನ, ಈ ದಿನ ನನ್ನ ದುರ್ದಿನ ತಾಯಿ, ದುರ್ದಿನ. ನಿನ್ನನ್ನು ಕಟ್ಟ ಹಾಕ್ತಾ ಇದ್ದೀನಿ. ಯಾವ ಪಾಪ ಸುತ್ತಕೊಳ್ಳುತ್ತು, ಎಂತಹ ನರಕಕ್ಕೆ ಹೋಗ್ತೀನೋ ನಾನು, ನನಗೆ ಗೊತ್ತಿಲ್ಲ. ಆದ್ರೆ ಆದ್ರೆ ಅದೆಲ್ಲ ನನ್ನ ಚಿಂತೆ ತಾಯಿ, ಅದೆಲ್ಲ. ಇನ್ನು ಮುಂದೆ ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಕ್ಕಾಗೋದಿಲ್ವಲ್ಲ. ನಿನ್ನ ಮುಖ ನೋಡಿ ಪ್ರಾರ್ಥನೆ ಪೂಜೆ ಮಾಡೋದಕ್ಕಾಗೋದಿಲ್ವಲ್ಲ ತಾಯಿ. ಏನಾಗ್ಲಿ, ಆನಂದವನ್ನು ಕಳ್ಕೊಳ್ತಾ ಇದ್ದೀನಲ್ಲ ತಾಯಿ ನಾನು. ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ ತಾಯಿ ನಾನು, ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ. ಏನ್ ಮಾಡ್ಲಿ ನಾನು, ಆಯ್ತಾ ನಮ್ ಕೆಲ್ಸ. ಇನ್ನಾಯ್ತು ತಾಯಿ ನಿನ್ನ ಆಟ. ಇಷ್ಟು ದಿನ ನೀನು ಮರ್ದೆ, ಇನ್ನು ನಂದೇ ಆಟ. ಇನ್ನು ನೀನು ನಿಜವಾದ ಕಲ್ಲು. ಅಲ್ಲಾಡೋ ಹಾಗಿಲ್ಲ. ಇನ್ಮುಂದೆ ಶ್ರೀಚಕ್ರ ನಮ್ದು. ನಾಳೆ ಕರಾಳ ಅಮಾವಾಸ್ಯೆ ಬಲಿ ಪೂಜೆ ಮುಗ್ಮೇಲೆ ನಾನು ನಿನ್ನಷ್ಟೇ ಶಕ್ತಿವಂತನಾಗ್ತೇನೆ. ಆಗ ತಾಯೇ ನನಗೆ ನೀನು ಸಾಟಿಯಲ್ಲ, ಯಾರು ಸಾಟಿಯಲ್ಲ. ಇನ್ನು ಬಲಿ ಪೂಜೆ ಒಂದೇ ಬಾಕಿ ಇರೋದು. ಬಲಿ ಬಲಿ